ನಮಸ್ಕಾರ ಮಾತಿಲ್ಲ ಯಾನಿಕಲ ತುಲ್ಲಡ ಬಾವು ಮಸ್ತ್ ವರ್ಷೋಡ್ ಬಕ್ಕ ವಿಡಿಯೋ ಮಲ್ತೊಂದಿಲ್ಲೇನು ಇನಿ ನಮ್ಮಂಜಿ ಮದ್ಮೈರುಲ್ಲೇರು ಏರಂದು ಇತ್ತೆ ಬಂದ್ಬಿಟ್ಟಾನು ಅಡಿಗತ್ತೆ ಪಿದಾಡ್ದೆ ಆಲ್ರೆಡಿ ಲೇಟ್ ಆತೆ ಎಂಕ ಸೊರತ್ ಕಲ್ಲಡ್ ಪೋದು ಅಕಲ್ ಇಲ್ಲಾಡ್ ಪಿದಾಡ್ರತ್ತನ ಅಂಡ ಲೇಟ್ ಆಂಡ್ ಮದ್ಮೇರೆ ಸಾರಿ ದೇಬನ್ನಗ ಟೈಮಿಗೆ ಏತು ವ್ಯಾಲ್ಯೂ ಉಂಡೊಂದು ಎಂಕ ಇತ್ತೆ ಗೊತ್ತಾಪಿನ್ ದೇಬನ್ನಗ ರಡ್ಡು ದಿನೋಡ್ ದಿಂಚಿ ಜಯಿಚ್ಚಿ ಟ್ರಾವೆಲಿಂಗ್ ಇಡೆ ಬಲ್ಲೆ ಬೊಂಬೈ ಪೋದೊಂಜಿ ಗಾಡಿ ಡ್ರಾಪ್ ಮಲ್ತದ್ದು ಅಲ್ತರ್ದು ಚಾಲು ಡಬ್ಬೆ ಬತ್ತೊಂದು ಏನಾರ ಸ್ಪೆಷಲಿ ಅದು ಮದ್ವೆಗೆ ಅಟೆಂಡ್ ಆವಡೆ ನಿಂದು ಬಂದು ಗಡಿ ಗಡಿ ಫೋನ್ ಮಲ್ತಂತೀರಾರು ನಮ್ಮ ಬೆಸ್ಟ್ ಫ್ರೆಂಡ್ ಆರು ಬಂಗದ ಪೊರ್ತಲು ಬಾರಿ ಇಂಜಿ ಹೆಲ್ಪ್ ಮಲ್ತದ್ದು ಸಪೋರ್ಟ್ ಮಲ್ತಿನ ಮಣ್ಣ ಆರೆ ಆರ್ನ ಮದ್ಮೆ ಬತ್ತಿಜ್ರಿ ಆಪುಜಿ ಅಂಡ್ ಎನ್ನ ಈ ರೂಪ ನಿಕಲು ಮದ್ಮೆದ ಟೈಮ್ ತೂದುಪ್ಪಾರ ಕೊರೋನಾದಾಗ ಇತ್ತೆ ಮೇರ್ನ ಮದ್ವೆಗೆ ಐತಾತೆ ಅಂಚನೆ ನಮ್ಮ ಧರ್ಮ ಪತ್ನಿ ಒಂದು ವಿಡಿಯೋ ಆನಿ ಮದ್ಮೇಡ್ ಇದನ್ ಮಾತ್ರ ಇತ್ತೆ ಒಂದು ಏತು 4 ವರ್ಷ ಬೊಕ್ಕ ವಿಡಿಯೋ ಮಲ್ತಂದಿಲ್ಲ ಅಲ್ಲ ತೂಲಿ ಯಾರ್ಲತ್ತೆ ಪೂರ ಮೇಕಪ್ ಮೂಲೆ ಮಲ್ತಂದಿಲ್ಲ ಅಲೆ ಮೂಲು ಗಡಿ ಬಿಟ್ಟಿಟ್ಟು ಮದ್ಮೆ ಯಾರು ಲಾಸ್ಟ್ ಬತ್ತಿನ ಅಂಡಲ್ಲ ಬೇಗ ಬತ್ತೆ ಮದ್ಮೆ ವಿರಾವಳಿ ಹೆಚ್ಚ ವಿಕೆದ್ ಬಾಯ್ ಬೇಜಾರು ಅಲ್ ಮಚ್ಚಿ ನಮ್ಮ ಮದ್ಮೆ ನಮ್ಮ ಸಾಲಿಗ್ರಾಮದ ನರಸಿಂಹ ಹಾಲ್ ಒದ್ದೆ ಮಾಡಿಬಿಡಿ ಸಂಬಂಧ ಅದು ದೋಸ್ತೆಯನ್ನ ಗೊತ್ತಾಣದೆ ಗೊತ್ತಾಣ ಆಡ್ತಾನೆ ಇರ ಬುಧರ್ ಅಲ್ಲ ಅರಿ ನನ್ನ ಬಾಯಿ ಬಾಡೋಣ ಹಚ್ಚಿ ನಾನು ಟಿಫಿನ್ ಮಾಲ್ ಬರಬತ್ತ ಕಾಣದ ಪೂರ ನಮ್ಮ ಊರದಾಗಲು ಬರ ಬೈದಿರಿ ಎಂತ ಸ್ಪೆಷಲ್ ಎಂತ ಇಡ್ಲಿ ಸಾಂಬಾರ ನೀವು ಮದುಮಗಳಿಂದ ಚೆನ್ನಾಗಿ ನೀವೇ ಕಾಣ್ತೀರಿ ಮತ್ತೆ ಸರ್ ಇದು ಎಂತ ಹೇಳ್ತಾರೆ ಇದಕ್ಕೆ ಬಾಸಿಂಗ ಹೇಳ್ತಾರೆ. ಬಾಸಿಂಗ ಜಿಲ್ಲೆಯಲ್ಲಿ ಮದುವೆ ಆಗುವಾಗ ಇದಕ್ಕೆ ತುಂಬಾ ಪ್ರಾಮುಖ್ಯತೆ ಇದೆ. ಪೇಟಕ್ಕಿಂತಲೂ ಅತಿ ಹೆಚ್ಚು ಪ್ರಾಮುಖ್ಯತೆ ಇರೋದು ಬಾಸಿಂಗಕ್ಕೆ. ಓಕೆ, ಇದನ್ನ ಮದುವೆ ಸಂದರ್ಭದಲ್ಲಿ ಹಾಕಿ ಧಾರೆ ಎರೆದ ನಂತರ ಇದನ್ನ ಪೇಟೆ ಕೂಡ ಮನೆಗೆ ತಗೊಂಡು ಹೋಗಿ ಇದನ್ನ ಮನೆಯಲ್ಲಿ ಕಟ್ಟಬೇಕು. ಇದನ್ನು ಯಾರ ಮನೆಯಲ್ಲಿ ಕಟ್ತಾರೆ ಶುಭ ಕಾರ್ಯ ಸದಾ ನಡೀತಾ ಇರ್ತದೆ. ಯಾವುದೇ ಕೆಟ್ಟ ಶಕ್ತಿಗಳು ಕೂಡ ಆ ಮನೆಗೆ ಬರದೇ ಇರುವ ಹಾಗೆ ಅದು ಕಾಪಾಡ್ತಾ ಇರ್ತದೆ. ಹುಡುಗ ಮತ್ತು ಹುಡುಗಿದು ಒಟ್ಟಿಗೆ ಕಟ್ಟುವಂತ ಕ್ರಮ. ಇಲ್ಲಿ ಬಾಸಿಂಗಕ್ಕೆ ಮಹತ್ವ ಅಷ್ಟು ಮಹತ್ವ ಇದೆ. ದೇವರ ಸ್ಥಾನದಲ್ಲಿ ನಾವು ಇಡ್ತೇವೆ. ಏತ್ ವರ್ಷ ಅಜ್ಜಿಗೆ 200 ವರ್ಷ ಅಣ್ಣಿಗೆ 200 ವರ್ಷದ ಅಜ್ಜಿ ಮೇರೆ ಹೆಂಗೆ ಡೌಟು ನುಪ್ಪುನಂತ ಜರ ಅಂದ ಉರುಳಿ ಉಂಟಲ್ಲ ಏನಾದ್ ಬೇರೆಕ್ಕೆ ಯಾರು ಬೋರ್ಡ್ ಸಾಂಗ್ ಅಕಲನೆ ಆಶೀರ್ವಾದ ಪುರ ಏನು ಬುಧಾರ ಜಲಜಟ್ ಟೈಲರ್ ಸೂಜಿ ಕೈಟ್ ಇಜ್ಜಾತ ನಾಳೆ ಎಡಪ ಇರುತ್ತಾ ಅಂದೆ
ಇರ್ದಾ ತಿನ್ನೊಂತಾರೆ ಬನ್ನಿ ಹೆಂಗಲ್ಲ ಹೆಂಗಲ್ ಇತ್ತೇನೆ ಪ್ರಾಯ ಆಯ್ತು ನಿಂಗಲಿ ದಾದಾ ಉರುಳಿ ತಿಂತೀರಾ ನೀವು? ನಾನು ಕಜಾಯದ ಗಂಜಿ ಹಾಂ ಮತ್ತೆ ಹಾಂ ಇದು ಒಂದು ಪದಾರ್ಥ ಏನಾದರೂ ತಿಮರ ಚಟ್ನಿ ಕುಡು ಚಟ್ನಿ ಹೆಜ್ಜೆ ಮಜ್ಜಿಗೆ ಪಂಡೆ ಎಲ್ಲ ಜೀವ ಬೆಲ್ಲ ಬಾಡ್ತದೆ ನೋಡು ಅದು ಖಾಲಿ ಬೆಲ್ಲಲ್ಲ ಜೋ ಗೆಡ್ಡೆ ಎಲ್ಲಾಡು ಬಜ್ಜಿಲ್ ಮಲ್ತೊಂದಿತ್ತೇರಿ ಇಲ್ಲಡೆ ಬಜ್ಜಿಲ್ ಮಲ್ತಂತೇರಿ ಕೇರಳ ಹೆಂಗಲ್ಲದ ಪರ್ಪದ ಮಾತ್ರ ಬಜ್ಜಿಲ್ ತಿಂತೀವಿ. ಇವತ್ತು ಬರ್ತ್ಡೇ ಮತ್ತೆ ವೆಡ್ಡಿಂಗ್ ಡೇ ಎಂಗೇಜ್ಮೆಂಟ್ ಡೇನು ಇವತ್ತೇ. ಇವತ್ತಿನ ದಿನ ಹಾಗಾದ್ರೆ ಗುಡ್ಡೆ ಇವನಿಗೆ ನೆಕ್ಸ್ಟ್ ಹೆಂಡತಿಗೆ ಮರೆಯೋದೇ ಇಲ್ಲ. ಬರ್ತ್ಡೇ, ವೆಡ್ಡಿಂಗ್ ಡೇ, ಎಂಗೇಜ್ಮೆಂಟ್ ಡೇ ಎಲ್ಲ ಒಂದು. ಈಗ ಮದುವೆಯಾಗಿ ನನ್ನನ್ನು ಮರೆತು ಬಿಡ್ತಾರಂತ ನಮ್ಮನ್ನ ಮರೀತಾರೆ. ಆಗಬೇಕು ಲೈಫಲ್ಲಿ ಕಷ್ಟ ಬಂದು ಯಾರಿಗಾದ್ರೂ ಒಂದು ಒಳ್ಳೆ ದಾರಿ ಬಂದು ಒಂದು ಒಳ್ಳೆ ಒಳ್ಳೆ ದಿನ ನಿನ್ನ ಕಷ್ಟದಲ್ಲೂ ಇರ್ತೀವಿ, ಸುಖದಲ್ಲೂ ನಾವು ಅದೇ ಮೇನ್ ಬೇಕಿತ್ತು. ಕಷ್ಟ ಸುಖದಲ್ಲಿ ಒಟ್ಟಿಗೆ ನಡೆಯುವವರೇ ನಿಜವಾದ ಫ್ರೆಂಡ್ಸ್. ಬನ್ನಿ ಕಷ್ಟ ಸುಖದಲ್ಲಿ ಇರುವವರೇ ಫ್ರೆಂಡ್ಸ್. ಎಲ್ಲರೂ ಹೀಗೆ ಇರಬೇಕು. ಯಾನೆ 6 ಮಿನಿ ಹಾಕಿರ ವಿಕಿತ್ ಭಾಯಿ.
ಮಲ್ತೊಂದು ತೋಜೋಳು ದಾದನ್ ಗೇಮ್ ಮಾಡ ಕಲಾಕಾರ ಒಂದು ಮುಂದಾದನ್ನ ಮುಂದ ಒಂದು ಬಾರಿ ಮಲ್ಲ ಕ್ಯಾಮ್ರಾ ನಂದು ಬಟ್ರೆ ಕರೆಕ್ಟ್ ಝೂಮ್ ಮಲ್ಪಲಿ ಮಾರ್ರೆ ತಿರ್ತು ಬರಂడి ತಿರ್ತು ತಿರ್ತು ನಂಗೆಲ್ವಾ ಅದೇ ರಾಜಾದಿರಾಜ ಬೆಂಗಳೂರು ಮೇ ಆಜಾ ರಾಜಾದಿರಾಜ ಬೆಂಗಳೂರು ಮೇ ಆಜಾ ನನ್ನ ವನಸ್ ಬಕ ಎಲ್ಲ ಲಾಸ್ಟ್ ಖಾಲಿ ಒನಸ್ ಮಲ್ ಬರ ಇರ್ಬೇಕು 1 ಗಂಟೆ ಬರ್ತಿ 1 ಗಂಟೆ ಇರ್ಬೇಕು ಹಾಂ ನಿಖಲೆ ಒಂಜಿ ಮದ್ಮಾಲ ಒಂಜಿ ರಡ್ಡ ಅರಿದು ಹಾಕ್ಕೊಡು ಒಂದು ರೈಸ್ ಹಾಕ್ಕೊಡು ಒಂದು ಗೊತ್ತಿದ್ಯಾ ಹಾಂ ಟ್ರಾಫಿಕ್ ಈ ಎರೆಗಾಲ್ ಪೌನಿ ಟ್ರಾಫಿಕ್ ಈ ಬೆಂಗಳೂರು ಬತ್ತಿನ ಹೋಯ್ತು ಹೋಯ್ ಬೈಕ್ ರೇಟ್ ಹತ್ತಿನ ಕಾರ್ಡ ಒಂದು ವಿಕೆಟ್ ಬಾಯ್ನ ಫ್ರೆಂಡ್ ಈರ್ನ ಪುದರ್ ವಿಕೆಟ್ ಬಾಯ್ನ ಫ್ರೆಂಡ್ ಇವರಿಗೆ ಹಸಿವಾಗಿದೆ ಒಂದು 2 ಚಪಾತಿ ಪಾರ್ಸಲ್ ಕೊಂಡೋಗಿ ಹೋಗುವಾಗ ತಿನ್ಲಿಕ್ಕೆ ಆಗ್ತದೆ ದೂರ ಉಂಟಲ್ಲ 2 ಹಪ್ಪಳ ಎಲ್ಲ ಬೇಕು ಬೇಗ ಬೇಗ ಊಟದಲ್ಲ ಕೇಳಿ ಬೆಂಗಳೂರಿಗೆ ಬರ್ತೇನೆ ನೆಕ್ಸ್ಟ್ ಬನ್ನಿ ಬೆಂಗಳೂರಿಗೆ ಬನ್ನಿ ಸ್ವಲ್ಪ ಬಿಸಿ ಇದ್ದೇನೆ ಯಾವಾಗ ಫ್ರೀ ಬರ್ತೀರಾ ಬನ್ನಿ ಇನ್ನು ವಿಕೆಟ್ ಬಾಯ್ ನನಗೆ ಫೋನ್ ಮಾಡೋದಿಲ್ವಂತ ಡೌಟ್ ಮಾಡಿ ಅವ್ರು ಮಾಡೋದಿಲ್ವಂತ ಮಾಡ್ತಾರೆ ಆದರೂ ಒಂದು ಮಾಡಿ ಒಂದು ಫೈನಲಿ ನಮ್ಮ ವಿಕೆಟ್ ಬಾಯ್ನೊಂಜಿ ಮದ್ಮೆದ ಫಂಕ್ಷನ್ ಮುಗಿನ ವನಸ್ ಪುರಾಣ ಭಾರಿ ಶುಕ್ದ ವನಸ್ ವೆಜ್ ವನಸ್ ಮತ್ತೆ ಮಾತಾ ಕೊಡಿಲ್ಲ ನಾನ್ ವೆಜ್ದ ವನಸ್ ಇತ್ತಿನೇ ಬಟ್ ವೆಜ್ ವನಸ್ ಭಾರಿ ಕಮ್ಮಿ ಅಂಡ ಮೂಲು ವೆಜ್ ವನಸ್ ಮತ್ತೆ ಭಾರಿ ಶೋಕ್ ಇತ್ತು ಬಾರ್ಲಾಯ್ತು ಅಂಚ ವಿಕೆಟ್ ಬಾಯ್ಲ ವನಸ್ ಮತ್ತೊಂದಿಲ್ಲ ಅಂಚನೆ ಇತ್ತೆ ಪಿದಾಡೊಂದಿಲ್ಲ ಸೋಕ ವಿಕೆಟ್ ಬಾಯ್ಡ ತಿಕ್ಕಿನ ಫೈನಲಿ ವಿಕೆಟ್ ಬಾಯ್ನ ಮದ್ಮೆ ಅಂಡ್ ಜೋಲಿ ಅಂಚ ನಿಕಲ ಕಂಗ್ರಾಚುಲೇಷನ್ ನಿಕಲ ಮದ್ಮೆದ ಒಂಜಿ ಜೀವನ ಎಡ್ಡೆಡು ನಡಪಡು ಬಂದು ಆರೈಸುವೆ ಅಂಚನೆ ಮೇರ ಅಮ್ಮ ಮೇರ ಪಪ್ಪ ಅರ್ನ ನಮಸ್ತೆ ದನಿ ಆರು ಬಡ ಆತನಿಗೆ ಜೋರು ಉನ್ನಿ ಅಂಚ ತಿಕ್ಕಗ ಮೋಕೆ ಡುಪ್ಪುಲೆ ಎಡ್ಡೆ ಡುಪ್ಪುಲೆ ತಿಕ್ಕಗ ಎಲ್ಲ ಬರ ಓಕೆ ಬಾಯ್